ಸಾಯುತ್ತಿರುವ ಧರ್ಮ ಇಂದು ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ ಅಂದ ಮೇಲೆ ನಿನ್ನ ಮನೆತನ ಸರ್ವನಾಶ. ಇದಾದ ಮೇಲೆ ನಿನ್ನ ಕೊರಳಿಗೆ ಬರುವುದು ಯಮಪಾಶ. ನಾನು ಹಾಕಿದ ಟಾರ್ಗೆಟ್ ಪ್ರಕಾರ ಆರನ ವಿಕ್ರಮ ಜೈಲಿನಲ್ಲಿ ಇದ್ದಾನೆ. ಅವನು ಬಿಡುಗಡೆಯಾಗಿ ಬರೋದ್ರೊಳಗಾಗಿ ಅವನ ಜಾಗದಲ್ಲಿ ಒಂದು ಹೊಸ ಫ್ಯಾಕ್ಟರಿ ಕಟ್ಟಲೇಬೇಕು. ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಆದಷ್ಟು ಬೇಗ ಈ ಕಾರ್ಯ ಮುಗಿಸಲೇಬೇಕು. ಮುಗಿಸಬೇಕಂತ ಮನಸ್ಸನ್ಯಾಗ ಇಟ್ಕೊಂಡ ನೆತ್ತರ ಯಾಂಗರಿ ಸಾವುಕಾರ್ ಆಯ ತೆಗೆದ ಪಾಯ ಹಾಕಬೇಕು. ಅಲ್ರಿ ದನರ ಪಾಯ ತೀತ್ನತ್ತೆ ಬಾಯಿ ಮಾತಿಲ್ಲ ಹೇಳಿರಿ ಹಂಗ್ರಿ. ಸ್ವಲ್ಪ ತಡ್ರಿ, ಭೂಮಿ ತಾಯಿ ಪೂಜೆ ಮಾಡ್ತೀನಪ್ಪ. ಪೂಜೆ ಮಾಡಿನೇ ಆಟ ಗಣಪತಿ ನೆನದ ಎರಡು ಗುದ್ಲಿ ಕಚ್ಚ ಹೋಗಿಪ್ಪ. ಯಾವ್ದು ಮುಂದೆ ವಿಘ್ನ ಬರಬಾರ್ದತ್ತೇಳಿ. ಆಯ್ತು ತಿರ್ಶೆಟ್ಟಿ, ನಿನ್ನ ಇಷ್ಟದಂತೆ ಆಗಲಿ. ನಿನ್ನ ಗುದ್ದಲಿ ಪೂಜೆನು ಇದೇನು ನಿಮ್ಮಪ್ಪ ಗಳಿಸಿದ ಆಸ್ತಿ ಅಲ್ಲ, ನನ್ನ ಸ್ವಂತ ಆಸ್ತಿ. ನೇರನ ವಿಕ್ರಮ, ನಿನ್ನ ತಂದೆ ತಾಯಿ ಎಂದು ಸತ್ತು ಹೋದರು ಅಂದೇ ನಿನ್ನ ಆಸ್ತಿ ಅಲ್ಲ, ನನ್ನ ಸ್ವತ್ತು ಆಗಿದೆ. ಅದು ನನಗೆ ಚೆನ್ನಾಗಿ ಗೊತ್ತು ನಂಜೇಗೌಡ. ನನ್ನ ಆಸ್ತಿ ಅಲ್ಲ ನಿನ್ನ ಸ್ವತ್ತು ಆಗಬೇಕಾದರೆ ನಿನ್ನ ಹೆತ್ತ ತಾಯಿ ನನ್ನ ತಂದೆಗೆ ಸೆರಗಾಸಿರಲೇಬೇಕು. ನನ್ನ ಆಸ್ತಿ ಅಲ್ಲ ನಿನ್ನ ಸ್ವತ್ತು ಆಗಿದೆಯಲ್ಲ ಮಿಸ್ಟರ್ ನಂಜೇಗೌಡ. ಲೇ ವಿಕ್ರಮ, ನನ್ನ ತಾಯಿಗೆ ಜಾರಣಿ ಎಂದು ಬಗಳಿದೆಯಾ ಕೋಳಿಯ ಮಗನೇ? ಈ ಗೌಡನ ಹೆಸರು ಕೇಳಿದರೆ ಎಲ್ಲರೂ ಗಡಗಡೆನೆ ಅಂತ ನಡಿಗಿ ಸಾಯುತ್ತಿರುವಾಗ ನೀನೇ ನರ ಪಿಳ್ಳಿ, ನಿನ್ನಂತ ಕೆಟ್ಟ ಕುಣ್ಣಿಯನ್ನು ಸುಟ್ಟು ಬಿಡುವೆ ಈ ಕಾಡಿನಲ್ಲಿ. ಪಾಂಡಗೌಡ, ಬಡವರ ಮನೆಗೆ ಬೆಂಕಿ ಹಚ್ಚಿ ನಿನ್ನ ಮೈ ಕಾಸಿಕೊಳ್ಳುವ ಹೇಸಿಗೌಡ. ಇನ್ನೊಬ್ಬನ ಸೂರನೆಂದು ಶೌರ್ಯತನ ತೋರಿಸಿ ಬಂದೂಕು ಎತ್ತಿದರೆ ಹಿಂದಕ್ಕೆ ಸರಿದು ಸಲಾಮ್ ಹೊಡಿತಾನೆಂದು ತಿಳಿದುಕೊಂಡೇನೋ ದುರಾತ್ಮ. ನಿಮ್ಮಂತ ದುರಾತ್ಮರಿಗೆ ಸೆಡ್ಡು ಹೊಡೆದು ಯುದ್ಧ ಮಾಡಲು ಬಂದಿದ್ದಾನೆ ಈ ರಣವಿಕ್ರಮ. ನಾನೇ ಗಂಡಿದೆ ಗಂಡನೆಂದು ಗರ್ವದಿಂದ ಗರಿ ಬಿಚ್ಚಾರಿ ಎಡಬೇಡಲೇ ಗಾಂಡು. ನಿಮ್ಮಂತ ಗಾಂಡುವ ರುಂಡ ಮೊಂಡಗಳನ್ನು ಸುಳ್ಳ ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ತಮ್ಮ, ನಿನ್ನ ಆಸ್ತಿ ಅಲ್ಲ ನಮ್ಮ ಗೌಡ್ರ ಸ್ವತ್ತು ಆದ್ಮೇಲೆ ಸುಮ್ಮನಾದ್ರ ಆಸೆ ಬಿಟ್ಟು ನಿಮ್ಮ ಮನೆಗೆ ಹೋಗೋದು ಚಲೋ ಪಾತಮ್ಮ. ಹೊರಟು ಹೋಗಲು ಬಂದಿಲ್ಲ ಶೆಟ್ಟಿ. ಕಂಡವರ ಆಸ್ತಿಗೆ ಕೈ ಹಾಕಿ ನಾವೇ ಕದಿಬ್ರಿ ಎಂದು ಕಾಲು ಕೆದರಿ ನಿಂತರೆ ನಿಮ್ಮಂತ ಸೊಕ್ಕಿನ ಕುಣ್ಣಿಗಳನ್ನು ಯಮ ದರ್ಶನಕ್ಕೆ ಕಳಿಸಲು ಬಂದಿದ್ದಾನೆ ರೊಚ್ಚಿಗೆದ್ದ ರಣವಿಕ್ರಮ. ಲೇ ರಣವಿಕ್ರಮ, ಯಮ ದರ್ಶನಕ್ಕೆ ಕಳಿಸುತ್ತೇನೆಂದು ಎದೆ ಹುಟ್ಟಿಸಿ ಅರ್ಥವಿಲ್ಲದ ವ್ಯರ್ಥ ಮಾತನಾಡಿದರೆ ಇದೇ ನನ್ನ ಲಾಂಗಿನಿಂದ ನಿನ್ನನ್ನು ಮಾರ್ದನ ಮಾಡಬೇಕಾಗುತ್ತದೆ. ಎಚ್ಚರ ಎಚ್ಚರ, ನನಗೆ ಎಚ್ಚರ ಹೇಳ ಬಂದ ಒತ್ತು ಮಾರಿಗುಡಿ. ನನ್ನ ಘಟ ಹೋದರೂ ಚಿಂತೆ ಇಲ್ಲ, ಆದರೆ ಹಠ ಬಿಡುವನಲ್ಲ ಈ
ಸುಮ್ಮನೆ ನನ್ನ ಆಸ್ತಿಯನ್ನು ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನೆಲ್ಲರ ಸಿರ ಕತ್ತರಿಸಬೇಕಾಯ್ತದು. ಎಚ್ಚರ. ಲೇ ವಿಕ್ರಮ, ಕಚ್ಚಿ ಹಾಕುತ್ತೇನೆಂದು ಹುಚ್ಚರಂತೆ ಮುಂದೆ ಬಂದರೆ ನಾವೇನು ಕೈಗೆ ಬಲೆ ತೋಟುಕೊಂಡಿದ್ದೇವೆಂದು ತಿಳಿದುಕೊಂಡೇನೋ ಬರ ಕುನಿ. ನಾನು ಮನಸ್ಸು ಮಾಡಿದ್ರೆ ನಾನು ಇದೇ ಮಣ್ಣಲ್ಲಿ ಒಳಗಿಸಿ ಬಿಟ್ಟೇನು. ಎಚ್ಚರದಿಂದ ಮಾತನಾಡು. ಲೇ ರೌಡಿ ರಾಜ, ಮನ ಬಂದಂತೆ ಮಾತನಾಡಬೇಡ. ನನ್ನನ್ನು ಮಣ್ಣಿನಲ್ಲಿ ಮಲಗಿಸಲು ಬಂದರೆ ಇದೇ ಮಚ್ಚಿನಿಂದ ನಿನ್ನ ನೆತ್ತಿ ಮೇಲೆ ಚುಚ್ಚಿ ಪಾತಾಳ ಲೋಕಕ್ಕೆ ಅಡ್ಡಿ ಬಿಡುವನು. ನಿಮ್ಮಂತ ಕೆಟ್ಟ ಕುಂಡಿಗಳನ್ನು ಹುಷಾರ್. ಹೇಗಿದೆ ವಿಕ್ರಮ, ನೆತ್ತೆ ಮೇಲೆ ಚುಚ್ಚಲು ಬಂದರೆ ರೋಚಿಗೆ ಈ ಘಟ ಸರ್ಪ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ. ಜೋಕೆ ನನಗೆ ಜೋಕೆಯನ್ನು ಹೇಳಲು ಬಂದ ಜೋಕರ್ ನನ್ನ ಮಗನೇ. ನಿಮ್ಮಂತ ಘಟ ಸರ್ಪದ ಘಟ ಉರುಳಿಸಬೇಕಾದರೆ ಗರುಡನಂತೆ ಗರಿ ಬಿಚ್ಚಿ ಕುಕ್ಕಿ ಹಾಕಿ ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ. ಲೇ ವಿಕ್ರಮ, ಗರುಡನೆಂದು ಗರಿ ಬಿಚ್ಚಿ ಕುಕ್ಕಲು ಬಂದರೆ ಒಚ್ಚಿಗೆದ್ದ ರಾವಣನಾಗಿ ಜಟಾಯು ಪಕ್ಷಿಯನ್ನು ಕತ್ತರಿಸಿದಂತೆ ಕತ್ತರಿಸಿ ಹಾಕಿದರೆ ಕೊಳಚಿ ಬೀಳುವುದು ಈ ನಿನ್ನ ದೇಹ. ಸೊಕ್ಕಿನ ಗೌಡ, ಮತ್ತು ಹಿಡಿದು ರೊಚ್ಚಿಗೆದ್ದ ರಾವಣ ನೀನಾದರೆ ರಾಮನಾಗಿ ನಿನ್ನನ್ನು ಮರ್ದನ ಮಾಡಬೇಕಾಗುತ್ತದೆ. ಬಲು ಎಚ್ಚರ. ಏ ರಣ ಹೇಳಿ ವಿಕ್ರಮ, ರಾಮನಾಗಿ ನೀನು ಮರ್ದನ ಮಾಡಲು ಬಂದರೆ ನಾನು ನರ ರಾಕ್ಷಸನಾಗಿ ನಿನ್ನ ರಕ್ತ ಹೀರಬೇಕಾಗುತ್ತದೆ. ಎಚ್ಚರ. ನೋಡ್ತಮ್ಮ ತೋರಿಸ್ಬೇಡ ನೀನು ಪೌರುಷ. ನೀ ತೋರಿಸಿದ್ರ ಪೌರುಷ, ನಾಳೆ ನೀ ಸತ್ತಾಗ ಯಾರ ಇಲ್ಲಪ್ಪ ನಿನ್ನ ಗೂಡ ತಕರಾರು ನಮ್ಮ ಗೂಡ ತಕರಾರು ಮಾಡಾಕ ಪಾತಮ್ಮ. ಅರ್ಥವಿಲ್ಲದ ವ್ಯರ್ಥ ಮಾತನಾಡುವ ಸೆಟ್ಟಿ. ಶ್ರೀಮಂತರು ಸಿಪಿ ಉಗದವು ಮೂಲೆ ತಿಂದು ಗಾಳಿಯ ಮಾತು ಕೇಳಿ ಜಗಳುವ ನಾಯಿ ನೀನು. ನಿನಗೇನು ತಿಳಿಬೇಕು? ಈ ರಣ ವಿಕ್ರಮನ ಚದುರಂಗದ ಆಟ. ಸುಮ್ಮನೆ ಕಾಲು ಕೆದರಿ ಸುಮ್ಮನೆ ನಿಂತರೆ ಸರಿ, ಇಲ್ಲದಿದ್ದರೆ ಹರಿಸುವೆ ರಕ್ತದ ಕತ್ತಿ ತೆಗಿಯೋತಮ್ಮ, ತೆಗಿಯೋಪ್ಪ. ಯಪ್ಪ ದಣ್ಯಾರ, ಈ ಹುಡುಗ ಬಾಳ ಬಿರುಸಿದ್ದಂಗ ಕಾಂತಾನೆಪ್ಪ. ಇಲ್ಲದಿದ್ರೆ ನಮ್ಮ ತಲೆ ಮೇಂಟೈನ್ ಮಾಡ್ತಾನ್ರಿ. ಆಮ್ಯಾಗ ತಿನ್ನೋದಾದೈತೆಪ್ಪ ನಾವು ಆ ಬೆಳಗಾವ್ ರೋಡ್ ನೆನಮಣ್ಣ. ದಣ್ಯಾರ ಮನೆಗೆ ಹೋಗೋಣ ನಡ್ರಿ. ನಿಮ್ಗೆ ಅಲ್ಲೇ ತಿಳಿಸಿ ಹೇಳ್ತ ನಾ ಹೋಗಿ ನಡ್ರಿಪ್ಪ. ಈಶ ಸರ್ಪದ ಬಾಲ ತುಳಿಯಬಾರದಾಗಿತ್ತೋ ಬೋಳಿಯ ಮಗನೇ. ಲೇ ವಿಕ್ರಮ, ಒಂದಿಲ್ಲ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ವಿಷ ಸರ್ಪ. ಏ ಶೆಟ್ಟಿ, ನಡೆ ಹೋಗೋಣ. ನಡಿಯಪ್ಪ, ನಡಿ ಹೋಗೋಣ, ಮನೆಗೆ ಹೋಗಿ ನಡ್ರಿಪ್ಪ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲ, ದೂರಲ್ಲಿ ನೂರೆಂಟು ಗಂಡಾರಿಲ್ಲ. ಅಂದಾನ ಅಂದಾನ ಈ ಅಂದ ಚಂದಾನ, ಬಾಲ ನನ್ನ ರಾಜಕುಮಾರ, ನನ್ನ ರಾಜಕುಮಾರ. ಹೋಗು ಹೋಗು ನೋಡ, ನಿನಗೇನು ತಿಳಿಬೇಕು ಈ ರಣ ವಿಕ್ರಮನ ಚದುರಂಗದ ಆಟ. ನನ್ನಂತ ಸೂರ್ಯನಿಗೆ ಮೋಸದ ಹಾದಿ ತೋರಿಸಿದರೆ ನಾಳೆ ನಿನ್ನ ತಂಗಿಗೆ ಆ ಪ್ರೇಮದ ಬಲೆ ಬೀಸದಿದ್ದರೆ ನನ್ನ ಹೆಸರು ಎಂಟದೆ ಬಾಂಟ ಟೈಗರ್ ರಣ ವಿಕ್ರಮನೇ ಅಲ್ಲ.